ತಮ್ಮನಾದ ಗಲಗಯ ಅಣ್ಣನಾದ ನಿವಾದ ಗವರಿಯ ಲಜ್ಜೆಯೀನನಾದ ಬಂಡ ಇಂದ್ರನ ನಮ್ಮಯ್ಯ ಹರ್ಬಟಕ್ಕೆ ತಡೆಯಲಾಗದ ಈ ಭೂಮಿ ಮೇಲೆ ಬಿದ್ದು ಒದ್ದಾಡುವರ ಅದಕ್ಕೆ ಹಾಲಸ್ಯ ಇನ್ಯಾದಕ್ಕೆ ಅಗ್ರಜ ಈಗಲೇ ಅವನ ಸತಿಯಾದ ಸಜಿಯಳಂಬಳಂ ಹಿಡಿದುಕೊಂಡು ಹೋಗೋದು ನಡೆಯಲ್ಲ ಈ ಮಾತೆ ಸಹಜ ನಿನ್ನ ಇಷ್ಟದಿಂದಾಗಲೇ ಅಗ್ರಜ ಗಂಗಾ ಪಾವನ ಮಂಗಳದಾತ ನುಡಿಪೆ ನಿನ್ನನು ಅಭಯ ಪ್ರದಾತ ಪತಿತ ಪಾವನ ಮಂಗಳದಾತ ನುಡಿಪೆ ನಿನ್ನನು ಅಭಯ ಪ್ರದಾತ ಬ್ರಹ್ಮವೇ ಶಶಿಧರ ಶಂಕರ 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 ಉಪಕರ ಶಂಕರ ಗುರ ಗುರ ಗೌರಿವರ ಮುರಹರ ಆಹಾ ದೇವ ಕಾಲಿಂದ ಹೊತ್ತವರ ಮೆಚ್ಚಿದೆ ಕೋಲಿಂದ ಬಡದವರ ರಕ್ಷಿಸಿದೆ ಆಹಾ ದೇವ ಭಕ್ತರ ಮರ್ತು ದೂತರ ಪೊರೆದು ಕಾಪಾಡಿದೆ ಇದು ದಾವ ದೇವತೆಗಳು ಮೃತ್ಯುಂಜಯವೋ ಮಾಡಬಾರದು ಇಂಥ ನ್ಯಾಯವು ಓರ ಕುರ್ಚಿಯಿಂದ ನಿವಾತ ಕಾಲಕ್ಕೆ ಎಂಬ ರಕ್ಕ ಸದಮರು ಎನ್ನಂ ಬಾಧಿಸ್ತಿರುವರು ತಸ್ಮಾತ್ ದೂತರನಂ ಸಂಹರಿಸಿ ಎನ್ನಂ ರಕ್ಷಿಸುವ ಪನ್ನಾಗಭರಣ ಕಾರಣ ಸದನ ಆಹೋ ತಮ್ಮನಾದ ಕಾಲಗಯ ಅಣ್ಣನಾದ ನಿವಾದ ಗವರಿಯ ಹಾ ಕಂಡಲ ನಂಬ ಕಡು ಬಂಡನ ಯಮಗೆ ಭಯಪಟ್ಟು ಎಲ್ಲಿಗೆ ಹೋಗಿ ಕಣ್ಮರಿಯಾದನು ಇವನ ಸತಿಯಾದ ಸತಿಯಳಂಬವಳಂ ಹಿಡಿದುಕೊಂಡು ಹೋಗೋಣ ನಡೆಯನುಜ ಈ ಮಾತು ಸಹಜ ಆಹೋ ಉದ್ಯಪ್ಪಲ ಸಮುದ್ರ ಎಲೆ ಈ ಉಡುರ ಚಮುಕಿ ಬಿಡುವ ಜನಸಂಖ್ಯೆ ಇನ್ನೇತಕ್ಕೆ ಒಳಗೆ ಹಡಗಿರುವೆ ರಕ್ಕಸರೊಡೆಯನಾದ ನಿವಾತಕ ವಚನೆಂಬ ನಮ್ಮ ಅಗ್ರಜನ ನಿನ್ನನ್ನು ಹಿಡಿದು ತರುವೆನೆಂದು ನನಗೆ ನೇಮಿಸಿರುವನ ಇನ್ಯಾತಕ್ಕೆ ಹಾಲಸ್ಯ ಜಾಗೃತಿಯಿಂದ ನಮ್ಮ ಪಟ್ಟಣಕ್ಕೆ ಹೋಗೋಣ ನಡಿರಾಣಿ ಪಣಿವೇಣ ಅಯ್ಯೋ ಶಿವ ನಾನು ಏನು ಮಾಡಲಿ ಆ ರಕ್ಕಸರೇ ನಮ್ಮ ಧಾರ ಭಾಗದಲ್ಲಿ ನಿಂತು ಆರ್ಪಟೆ ಕೈತಿರುವುದು ಇದಕ್ಕೇನು ಮಾಡಲು ಶಂಕರ ಘೋರಿವರ ಎಲೆ ಈ ಜಡಮತಿ ಬಿಡುವ ಜನಸತಿ ಇನ್ಯಾತಕ್ಕೆ ಒಳಗೆ ಕುಳಿತೆ
ಮರ್ಯಾದೆಯಿಂದ ಹೊರೆಯಕ್ಕೆ ಬಂದರೆ ಒಳಿತಾಯಿತು, ಇಲ್ಲವಾಯಿತಂದರೆ ನಿನ್ನ ಮನೆಯೊಳಗೆ ಹೊಕ್ಕ ನಿನ್ನ ಕರ ಕಮಲಂಗಳ ಮಿಡಿದ ತರತರನ ಎಳೆದು ಎನ್ನಂ ಕರದಳ ಮೆರಿಯುವ ಸಿಡಿಲ ಸಮಗಜ್ಜೆನಂತಿರ್ಪ ಖಡ್ಗದಿಂದ ನಿನ್ನ ಕೊರಳು ಸರ್ರ ಸರರ ಕೊರೆದು ಬಿಡುತ್ತಿರುತ್ತಾಳೆ. ಆಹೋ ತಮ್ಮನಾದ ಕಾಲಕಯ ಅಣ್ಣನಾದ ನಿವಾದ ಗೌರಿಯ ಬಾಬಾ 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 ಕಣ್ಣಿನ ಮೇಲೆ ಕಾಡಿಗೆಯನ್ನಿಟ್ಟು ಹಣಿಯ ಮೇಲೆ ಕುಂಕುಮವನ್ನಿಟ್ಟು ಕೈಗೆ ಆಸರ ಬಳಿಯನ್ನು ತೊಟ್ಟು ಅಂದವಾದ ಆಭರಣಗಳನ್ನು ತೊಟ್ಟು ಓ ತಮ್ಮನೇ ಅಣ್ಣನೇ ಅಮರಾವತಿಯ ಪಟ್ಟಣಕ್ಕೆ ಪಟ್ಟದ ರಾಣಿಯಾಗಿ ನಿಂತಿರುವ ದೇವೇಂದ್ರನ ಸತಿಯಾದ ಸಚಿವನ ನೋಡುವಂತವನಾಗೋ. ಹೌದು ಕಾಲಗಯ ಅಣ್ಣ ನಿವಾದ ಗೌರಿಯ ಇವಳ ನೋಟವದಕ್ಕೆ ಬಲು ಚಂದ, ಇವಳ ಮಾತುಗಳೇ ಬಲು ಆನಂದ. ಇಂಥ ದಿವ್ಯ ಸುಂದರಿಯನ್ನು ನಮ್ಮ ಹಿರಣ್ಣ ನಗರಕ್ಕೆ ಎತ್ತಿಕೊಂಡು ಹೋಗಿ ಲಗ್ನವನ್ನು ಮಾಡಿಕೊಂಡರೆ ನಮ್ಮ ರಾಕ್ಷಸ ಕುಲಕ್ಕೆ ಕೀರ್ತಿ ಉಂಟಾಗುವುದು. ಆದ ಕಾರಣ ಜಾಗೃತಿಯಿಂದ ಇವಳ ಜಡ ಮುಡಿ ಎಂಬಿಡಿದು ನಮ್ಮ ಹಿರಣ್ಣ ನಗರಕ್ಕೆ ಎಳೆಯುವಂತವನಾಗು ತಮ್ಮನೇ, ಹೇರುವಂತವನಾಗು ನಿನ್ನ ಪರಾಕ್ರಮವನ್ನು ಬೇಡ. ಅಯ್ಯೋ ಅಕಟಕಟ, ಇದೇನು ಪ್ರಾಣ ಸಂಕಟ? ಬ್ರಹ್ಮನೋ ನನ್ನನ್ನು ಯಾತಕ್ಕಾಗಿ ಹುಟ್ಟಿಸಿರುವನೋ ಹೇಳು. ಈ ದುರ್ಮಾರ್ಗನೋ ನಮ್ಮ ಪಟ್ಟಣಕ್ಕೆ ಬಾ ಎಂದು ಕರೆಯುತ್ತಳು. ಇವರ ಪಟ್ಟಣವನ್ನು ಹೇಗೆ ಕಾಲ ಕಳೆಯಬೇಕು ಸಾರಥಿ ವಿಷಯ. ಆಹೋ ತಮ್ಮನಾದ ಕಾಲಕಯ ಅಣ್ಣನಾದ ನಿವಾತ ಕವರ್ಯ ಆ ದೃಷ್ಟ ಹೆಂಗಸು ಮನೆ ಒಳಗೆ ನೋವಟ್ಟೆ ಗುಟ್ಟುತ್ತಾ ಮುಖಕ್ಕೆ ಬಟ್ಟೆಯನ್ನಿಟ್ಟುಕೊಂಡ ಹೊಟ್ಟೆ ಉಬ್ಬುವಂತ ಗಟ್ಟಿಯಾಗಿ ಕೇಳಿ ನೋಡು. ಅವಳಂ ಚೆನ್ನಾಗಿ ಜೀ ಮಾಡಿ ಎಲ್ಲವೇ ಅವಳ ಗರ್ಭವು ಇಬ್ಬಾಗವಾಗುವಂತೆ ಸೀಳು ಅವಳ ಮರ್ಯಾದೆಯನ್ನು ಕಲಿಯಲೇ ಹಣಜಾಗ್ರನೆ ಈ ಮನೆ ನಿತ್ಯ ಇಷ್ಟದಂತ ಹೆಣ್ಣು ಮಗಳಾಗಿ ಹೇತಕ್ಕಾಗಿ ಹುಟ್ಟಿರುವನೋ ಏನು? ಈ ದುರ್ಮಾರ್ಗರೋ ಹೆಣ್ಣು ಮಗಳಲ್ಲದೆ ಬಾಗಿ ಬಂದಂತೆ ಮಾತನಾಡುತ್ತಿರುವುದು. ಈ ಘೋರ ಸಂಕಟವನ್ನು ಹೇಗೆ ಸೈರಿಸಬೇಕು ಶಂಕರ ಗೌರಿವರ? ಸುಂದರಿ, ನೀನು ಇಷ್ಟು ಸುಂದರವಾಗಿ ಹುಟ್ಟಿರುವುದು ಮೊದಲನೇ ತಪ್ಪು. ಇಷ್ಟು ಸುಂದರವಾಗಿ ಹುಟ್ಟಿದ ಮೇಲೆ ಎನ್ನಂತ ಗಂಡುಗಳೆಯನ್ನು ಲಗ್ನ ಮಾಡಿಕೊಳ್ಳುವುದು ಬಿಟ್ಟು ಆರಣಗೇಡಿಯಾದ ದೇವೇಂದ್ರನನ್ನು ಲಗ್ನ ಮಾಡಿಕೊಂಡಿರುವುದು ನಿಂದು ಎರಡನೇ ತಪ್ಪು. ಎನ್ನಂತ ಸುಂದರ ಪುರುಷನ ಬಂದಾಗ ಚಿನ್ನಾರನ್ನ ಪ್ರಿಯ ಅನ್ನುವುದು ಬಿಟ್ಟು ಅಣ್ಣ ಅಣ್ಣ ಎಂದು ಕರೆತಿರುವಲ್ಲ ನಿಂದು ಧರ್ಮದ ಪಟ್ಟು ತರವಲ್ಲ ನಿನಗೆ ಇಂಥ ಪಟ್ಟು. ಸುಮ್ಮನೆ ನಮ್ಮ ಹಿರಣ್ಣ ನಗರವ ಮುಟ್ಟ ಏನೇ ಮುದ್ದಿ ಅಂಗಳೇ ದಾರಿ ಕೇಳುವರು ನಿನ್ನ ಗೋಳಾಟ ಬರಗಳೇ. ಈಗೋ ಇಂಥ ಬಡಿವಾರವನ್ನು ಮಾಡಿದರೆ ಎನ್ನಂ ನಾನು ಬಿಡಬಲ್ಲೇನೇನೆ ಬಂದ ಮುಂದೆ ಎಲೆ ಸುಂದರೇ. ಜಾಗೃತಿಯಿಂದ ಎಮ್ಮಯ ಪಟ್ಟಣಕ್ಕೆ ಹೊರಗೆ ಇಲ್ಲವಾಯಿತೆ ನಿನ್ನ ಪ್ರಾಣ ದಕ್ಕದ ನೋಡು ಕಾಮಿನಿ ಕರಹಂಸ ಕಾಮಿನಿ. ಓಹೋ ಅಣ್ಣಗಳರ ಸುಂದರೇ, ನೀವು ಧಾರೋ ನಾವು ದಾರದ ಇಲ್ಲಿಗೆ ತಕ್ಕಾಗಿ ಬಂದಿರುವರೆ ನಿನ್ನನ್ನು ನಾನು ಮಾಡಿದ ಅಪರಾಧವೇನಿರುವುದು ಅಣ್ಣಯ್ಯ? ಸುಂದರೇ, ಸುಂದರ ಎಂದು ಕರೆಯಬೇಡ, ಪ್ರಿಯತಮನೆಂದ ಕರೆಯರ, ಸಹೋದರಿಂದ ಕರೆ. ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ? ಹೇಗೆ ಸಾಧ್ಯವಿಲ್ಲ? ನೀನೇನು ನನ್ನ ಒಡ ಹುಟ್ಟಿದವರೇನ ಸುಂದರೇ? ನೀನೇನು ನನಗೆ ಪತಿಯಲ್ಲ.
ಹೌದೇನು ಸುಂದರಿ? ಏನೋ ಮೂರ್ಖ, ಇಲ್ಲೇ ಮೂರ್ಖ, ಹೇಳದನ್ನ ಕೇಳು. ಅದೇನು ಚೆನ್ನಾಗಿ ನ್ಯಾಯವೇನೋ ಹೆಣ್ಣು ಮಗಳೆಂಬ ಪ್ರೇಮವಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುವುದು ನಮಗೆ ಸರಿಯಲ್ಲ. ಅದು ಯಾತಕ್ಕೆ ಸರಿಯಲ್ಲ ಸುಂದರಿ? ಅಣ್ಣಯ್ಯ, ಸುಂದರಿ, ನನ್ನ ಪತಿ ನನ್ನನ್ನು ಗೋಳಾಡಿಸುವುದು ನನಗೆ ಹಿತವಲ್ಲ. ಅದು ಯಾತಕ್ಕೆ ಸರಕಾರವಲ್ಲ? ಸುಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟು ಎನ್ನ ಅಂತಃಪುರವನ್ನು ಬೆಟ್ಟಿಲಿಂದ ಹೊರಟು ಹೋಗೋ ಹಣ್ಣ ಬರುವುದು ಪುಣ್ಯ. ಏಲೇ ಸುಂದರಿ, ಮಾತು ಮಾತಿಗೆ ನನ್ನ ಗಂಡನ ಭಯವನ್ನೇಳಿ ಎನ್ನನ್ನ ಭಯಪಡಿಸಬೇಡ. ಎಲ್ಲಿ ಇರವನ ಬರೆಯೇಳ ದೇವೇಂದ್ರನ ಇದ್ದು ಬದ್ದವರೆಲ್ಲ ಮುರಿದು ಬಿಡವರ ಅವನ ಬಾಯಿ ಒಳಗಿನ 32 ಅಲ್ಲ, ಅವನ ಬಿಂಬವನ್ನು ಮಾಡುವೆನು ಈ ಭೂಮಿಯ ಬಾಲ. ಇದೆಲ್ಲ ಹೋದ ಮೇಲೆ ನೀನಾಗುವೆಯಾ ಈ ನಿವಾದಕರ ಬಾಲ? ಪರಸತಿ ಮಾತೇತಿಯ ಬೇರೆ ಬೇರೆ ಹೇಳ್ಬೇಡ, ಮಾತೇಳು ಸುಮ್ಮನೆ. ಇಲ್ಲಿ ಪರಸತಿ ಸಚಿ ಪರಸತಿ ಪರಸತಿಯರನ್ನು ವ್ಯತ್ಯಪಡಿಸಬಾರದು. ಹೇಳೇ ಸತಿ, ಪರಸತಿಯರನ್ನ ವ್ಯರ್ಥಪಡಿಸಬಾರದೆಂದು ಸರಿಯಂಬಿಡೆ ಎಂದು ಬೇಡಿಕೊಳ್ಳುವುದಲ್ಲ, ಆದರೂ ಚಿಂತೆಯಿಲ್ಲ. ಹೇಳೇ ಸುಂದರಿ, ಅಣ್ಣಯ್ಯ, ನಿನ್ನಿಗೆ ಪತಿಯಾರು? ದೇವೇಂದ್ರ. ಬಂದಳೆ ನಿನ್ನಿಗೆ ನಾನೇ ಪತಿ, ನನ್ನಿಗೆ ನೀನೇ ಸತಿ. ಎನ್ನಂ ನೀನು ಹಣ್ಣನೆಂದು ಹಾಡಬಹುದ? ಏಲೇ ಹೆಣ್ಣೆ ಗಜನಿಂಬದ ಹಣ್ಣೆ ದಾವರಿಯ ಕಣ್ಣೆ, ವಾ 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 ವಾ. ಅಣ್ಣನೆಂದ ಗರೀಬ ನಿನ್ನ ಬಣ್ಣದ ಮಾತಿಗೆ ನಿನ್ನ ಬಿಟ್ಟು ಹೋಗುವನೇನ ರಮಣಿ, ಎಲ್ಲ ಕಾಮ ಪ್ರೇಮದ ರಾಣಿ. ದುರ್ತ ಹೆಂಗಳೆ ದುರ್ತ ಹೆಂಗಳೆ, ನಿನ್ನ ನಾಲಿಗೆ ಹುತ್ತವಾಯಿತೆ ಹೇಗೆ? ಎಮ್ಮನ್ನು ಬೈತ್ಯ ಭ್ರಷ್ಟಳೆ, ಹೀಗೋ ಎನ್ನಂ ಕರದಳ ಮೆರೆಯುವ ಕರವಾಳದಿಂದ ನಿನ್ನನ್ನು ಹೊಡೆಯುತ್ತೀನಿ ನೋಡ. ಬಳಿ ಬಳಿರೆಯಲ ಈ ಸೂತ ಈ ಪಾತಕಿಯನ್ನು ಏನು ಮಾಡಲು? ಇವಳ ಕೈ ಕಾಲುಗಳನ್ನು ಹಿಡಿದು ದುಪ್ಪನ ನೇಲಕ್ಕೆ ಹಪ್ಪಳಿಸಲೆ, ಇವಳ ನಾಲಿಗೆಯನ್ನು ಕಿತ್ತಿ ಕೈ ಕಾಲುಗಳನ್ನು ಕಡಿದು ಬಿಡಲೆ, ಇಲ್ಲದಿದ್ದರೆ ಒಂದು ತುತ್ತು ಮಾಡಿ ನಿಂಗು ಬಿಡುತ್ತೀನಿ ನೋಡಲೇ ಸೂತ ಸುಗುಣ ವ್ಯಾಖ್ಯಾತ. ಇಲ್ಲೇ ಪ್ರಶ್ನೆ ಬಾ ನಿವಾದಕ, ಇಲ್ಲೇ ಪ್ರಶ್ನೆ ಹೆಂಗಳೆ ಏಳೇ ಏಳೇ ಭ್ರಷ್ಟ ಎಂಗಳೇ ದುರಾದೃಷ್ಟ ನೋ ದುರಾತ್ಮಕ, ನಿನ್ನ ದುಶ್ಚೇಷ್ಟೆಯನ್ನು ಎಷ್ಟೆಂದು ವರ್ಣಿಸಲಿ, ನಿಂದೆಷ್ಟೆಂದು ಹೇಳಲಿ. ಈ ಕೋ ರಾಜಶ್ರೇಷ್ಠರೆಂಬ ಮರ್ಯಾದೆ ಇಲ್ಲದೆ ಬಾಯಿಗೆ ಬಂದಂತೆ ಏನು ಮಾತುಗಳನ್ನಾಡಿದರೆ ನಿನ್ನ ರೆಟ್ಟೆಗಳನ್ನು ಬಿಡದ ದಟ್ಟನ ನೆಲಕ್ಕೆ ಕುಟ್ಟಿ ಬಿಡ್ತೀನಿ ನೋಡಲೇ ಮುಡಲೇ. ನೋ ದುರ್ಮಾರ್ಗ, ನೋ ಪಾಪಿಷ್ಠ, ಅಂತ ಬಲವಂತರ ಧಾರಣ ನೀವು ಅಂತ ಬಲವಂತರಾದರೆ ಎನ್ನ ಪತಿಯ ಮುಂದೆ ತೋರಿಸಬೇಕು ನಿನ್ನ ಪೌರುಷವನ್ನು. ನೋ ಮೂರ್ಖ,
ಸಿದ್ಧಶಿಲ ಸಿದ್ದೇಶ್ವರನು ನಿಮ್ಮ ನಡತೆಯನ್ನು ಹೆಂದಿಗೋ ಮೆಚ್ಚಲಾರನು. ಎಲೆ ಸುಂದರಿ, ಹಾ ಕಾಡು ಜಂಗಮನ ಮೆಚ್ಚಲಿದ್ದರೆ ಚಿಂತೆ ಇಲ್ಲ. ನಮ್ಮ ಸಿರಿ ಸಂಪತ್ತು ಏನು ಕಡಿಮೆ ಆಗಿಲ್ಲ. ನಿನ್ನನ್ನು ಬಿಟ್ಟು ಮುಂದಕ್ಕೆ ಹೋಗುವುದಿಲ್ಲ. ಸೊಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟು ಎನ್ನ ಅಂತಃಪುರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗುವ ಭ್ರಷ್ಟ. ಥು, ಪರಮಾತ್ಮ. ಎಷ್ಟು ಮಾತ್ರ ಸುಗಣ ಕಲಾಪತಿ ಅಮರೇಂದ್ರನ ಸಚಿ ಎತ್ತಲ ಎಪ್ಪಲ ಯುವಕನ ಕಲಾಪತಿ. ಅವನಲ್ಲೇ ಬರವರೇ ಸುಂದರ. ಓಡಿ ಹೋದ ನಿನ್ನ ಗಂಡ ನನ್ನ ಮರಿ, ನನ್ನ ಗಂಡ ನನ್ನ ಕರಿ. ನೀವಾತಗನ ಮೇಲೆ ಮನಸ್ಸಿಟ್ಟು ಎನ್ನ ಕರದೊಳ್ಳ ಕರವಿಟ್ಟು ಎನ್ನ ಮುಖಕ್ಕೆ ಮುತ್ತು ಕೊಟ್ಟು ಎನ್ನ ಮಾತಿಗೆ ಮನಸ್ಸು ಕೊಟ್ಟು ಎನ್ನಯೇ ಗಂಡ ಮಂದಿರದಲ್ಲಿರುವ ಎಂದು ಕರಿವಿರಲೇ ಸಜಿ. ನಾನು ಎನ್ನಯ ಪ್ರೀತಿ ಈ ಬುದ್ಧಿ ಶೂನ್ಯಳಾದ ದಟ್ಟ ಹೆಂಗಸೆ, ಶ್ರೀ ಬಸವೇಶ್ವರನ ಎಮ್ಮನ್ನು ಉತ್ತರಿಸುವನೆಂದು ಒಣಗದ್ದಲವು ಮಾಡಿದೆಯಾ ನಿಜಾತ್ಮಳೆ? ಈಗೋ ನಿನ್ನಂಶ ಧರ್ಮದಿಂದ ಸಲಹುವ ನೀವಾತಕ ಸತ್ಪ್ರಭುವನ ಬೇಡಿಕೊಂಡರೆ ನಿನ್ನನ್ನು ರಕ್ಷಿಸುವನು. ಈಗೋ ತ್ರೈಲೋಕ್ಯ ಬಲಾಢ್ಯನಾದ ನೀವಾತಕ ವಚನೆಂಬ ನಮ್ಮ ಅಣ್ಣಯ್ಯನ ಪಾದಕ್ಕೆ ಹಟ್ಟ ಬಿದ್ದು ಬೇಡಿಕೋಬಾರನಾರಿ. ಹಿಡಿ ನಮ್ಮ ಪಟ್ಟಣಕ್ಕೆ ದಾರೆ. ಅಯ್ಯೋ ಶಿವ ಶಿವ, ನಾನು ಏನು ಮಾಡಲಿ? ಹೇ ದುರ್ಮಾರ್ಗನಿಗೆ ಎಷ್ಟು ನೀತಿಯನ್ನು ಹೇಳಿದರೂ ನಮ್ಮ ಪಟ್ಟಣಕ್ಕೆ ಬಾ ಎಂದು ಕರೆಯುತ್ತಿರುವರು. ಸಹಜವಾಗಿ ಕರವನ ಸುಂದರಿ. ಇವರ ಪಟ್ಟಣದಲ್ಲೇ ನಾನು ಹೇಗೆ ಕಾಲ ಕಳೆಯಬೇಕು ಸಾರತೆ ವಿಶಾಲಮತಿ? ಎಲೆ ಸಚಿ ಎಂಬ ದುರಾತ್ಮಳೇ, ನೀನೆಂತ ಪಾಪಪ್ಪ? ಪಾಪಾತ್ಮನೇ, ಎನ್ನ ಹತ್ತಿರ ನಿಲ್ಲಬೇಡ, ದೂರ ಹೋಗೆಂದು ಇಂಥ ನೀಚೋಕ್ತಿಗಳನ್ನು ಹಾಡುವುದಕ್ಕೆ ನಾವೇನು ನೀಚ ಕುಲದೊಳ ಹುತ್ತನ್ನರೇ ಹೋಗೆ? ಇಲ್ಲವೇ ಕುಲಗೇಡಿಯಾದವರೇ? ಬಾಪು ಬಾಪುರೇ ಅಮ್ಮನ್ನು ದೇವತೆಗಳೆಂದೆರಿದು ಇಂಥ ನೀಚೋಕ್ತಿಗಳನ್ನು ಬೆಳೆಸಿದರೆ ಎನ್ನ ಪಾದದಿಂದ ಹೊತ್ತು ಪಾತಾಳಕ್ಕೆ ತುಳಿದು ಬಿಡುತ್ತೀನಿ ನಾನು. ಬಹು ಎಚ್ಚರದಿಂದ ಮಾತನಾಡು ದೃಷ್ಟವೇ, ತೂ ಪರಮ ಪಾಪಿಷ್ಟವೇ. ಎಲ್ಲೋ ಭಂಡನೆ, ಏ ಬಂಡಳೆ, ಎಲ್ಲೋ ಪಾಪಿಷ್ಟನೇ, ಏ ಪಾಪಿಷ್ಟೇ, ಏನು ಹೇಳಿದೆ? ಯುದ್ಧ ಮಾತನಾಡುವನು ಸುಂದರಿ. ಹೇಳದನ್ನ ಕೇಳು. ಅದೇನ ಚೆನ್ನಾಗಿ ಹೇಳು. ರಾಕ್ಷಸ ರೇ ಸುಂದರಿ. ಅಪ್ಪ ಸಾರಥಿ, ಅಮ್ಮಯ್ಯ, ನಾನು ಎಷ್ಟು ಹೇಳಿದರೂ ಇವರಿಗೆ ಸ್ವಲ್ಪ ಆದರೂ ಅಂತಃಕರಣವೇ ಹುಟ್ಟಲಿಲ್ಲ. ಹೌದು ತಾಯಿ. ಇರೋ ದುರ್ಮಾರ್ಗ, ದುರ್ಮಾರ್ಗ, ಹಾಗೆ ಬಂದಂತೆ ಬಾಗುತ್ತಿರುವೆ. ಸಾಧ್ಯವಾಗಿ ಸುಂದರಿ. ನಿನ್ನ ಗಂಡನ ಬಾಯಿ ಒಳಗೆ ಹುಳಬಿಲೆ, ನನ್ನ ನಾಲಿಗೆ ಕತ್ತರಿಸಿ ಹೋಗಲೆ. ನಿನ್ನ ಗಂಡನ ನಾಲಿಗೆ ಸುಂದರಿ. ಹಾ ಬಾಬಾ ನೋಡಿದೀಯಾ ಈ ಸ್ತ್ರೀಗಳ ಹಾಡುವ ರೀತಿ? ನೀಚ ಮಾತುಗಳಿಂದ ಕರೆದರೆ ಭ್ರಷ್ಟ ದೃಷ್ಟ ಅನ್ನುಗಳಲ್ಲ. ಈ ಪಾಪಿಷ್ಟ ಏನ್ ಮಾಡಲಿ? ಎಲ್ಲ ಸಾರದೆ ಜಾಗೃತಿಯಿಂದ ಇವಳಂಬಿಡದ ನಮ್ಮ ಈರಣ್ಣ ನಗರಕ್ಕೆ ಎಳೆದುಕೊಂಡು ಹೋಗಿ ಲಗ್ನವನ್ನು ಮಾಡಿಕೊಂಡು ಹಾಳುತ್ತಾರೆ. ವಾತಕ ರಾಜ್ಯ ನಮ್ಮ ಹೆಸರು ಯಾತಕ್ಕೆ ಸಾರದಿ? ನೋಡು ನೋಡಿ ಎನ್ನ ಪರಾಕ್ರಮಗರಿದಿ ಸಚಿ. ಇನ್ಯಾತಕ್ಕೆ ಹಾ ಬಂಡ ದೇವೇಂದ್ರ ನಮ್ಮ ಹಾಸ ಬಿಡ ಬಿಡ. ಹೆಂಡರ ಬಂಡಾಟವಂ ಕಂಡು ನಮಗ ಭಯಗೊಂಡು ಗಿಂಡಿಯಂ ಕೊರೆದುಕೊಂಡು ಹೋಗಿರುವ ಹಾ ಗಂಡನಂ ನಿನ್ನ ಗಂಡನು ರಕ್ಕಸರಿಗೆ ಒಪ್ಪಿಸಿಕೊಟ್ಟು ಹೋದವನೆಂದ ಹಾ ಬಂಡನಂ ನೆನೆಸಿಕೊಂಡು ಗೋಳಾಡಿರುವಿಯ ಮುರುಗಳೇ. ನಾವೇನು ನಿನಗೆ ಗಂಡರಲ್ಲವೇ?
ಇನ್ನು ಮೇಲೆ ನಮ್ಮ ಮನೆಯ ದಾಸೆಯ ಮಾಡಿ ನಾವೇ ಹಾಳುತ್ತೀವಿ ಬಾರೆ ವಯ್ಯಾರಿ ಹಿಡಿ ಹಿಡಿ ನಮ್ಮ ಹಿರಣ್ಣನಗಿರಕ್ಕೆ ದಾರಿ. ಅಪ್ಪ ಸಾರಥಿ, ಅಮ್ಮಯ್ಯ ಇವರ ಹಾಡಿದ ಮಾತುಗಳನ್ನು ಕೇಳಿದೆಯಾ? ಕೇಳಿದೆನು ತಾಯಿ. ಮೊದಲೇ ಮಾಂಸ ತಿನ್ನುವ ಜಾತಿಗಳು. ರೇ ಸುಂದರ, ಏನು ಮಾತನ್ನಾಡಿದಳೆ ನೀಚ? ಲೋ ಮೂರ್ಖ, ರೇ ಮೂರ್ಖ, ಲೋ ನೀತಿಲ್ಲದ ಕೋತಿ, ರೇ ನೀಟ ಜಾತಿ. ಇಲ್ಲವೋ ಮಾಂಸ ತಿನ್ನುವ ಜಾತಿ. ಅವನು ಚೆನ್ನಾಗಿ ಕೇಳು. ಹೇಳು. ಹಳೆಯದಿಂದಲೇ ಬಂದಿತು ಕಂಸಾಸೂರನಿಗೆ ಮರಣ, ದೇವತರ ಕೊಟ್ಟ ಕಾಟದಿಂದಲೇ ಹೋಯ್ತು ತಾರಕಾಸೂರನ ಪ್ರಾಣ, ಬಡಿದವರದಿಂದಲೇ ಬಂದಿತು ಭಸ್ಮಾಸೂರನ ಮರಣ, ದಿಂದಲೇ ಹೋಯ್ತು ಬಲಚಕ್ರವರ್ಣ. ಸಚೆ, ಎಲ್ಲೋ ಈ ಲೋಕದಲ್ಲಿ ಏನು ಮಾಡಿದರೆ ತಪ್ಪೋದು ನೀನೇ ಹೇಳಿದೆ. ಎಲ್ಲೋ ಭ್ರಷ್ಟ, ಎಲೇ ಭ್ರಷ್ಟ, ನಿನಗೆ ಕೇಡಗಾಲ ಕೂಡಿ ಬಂದಂತೆ ಕಾಣುತ್ತೆ. ನನಗೆ ಬಂದಿಲ್ಲ, ನಿನ್ನ ಗಂಡನಿಗೆ ಬಂದಿರುವುದು. ಲೋ ದುರ್ಮಾರ್ಗ, ಎಲೇ ದುರ್ಮಾರ್ಗ, ಹೆಣ್ಣಕ್ಕೆ ದೇವತೆರನ್ನು ಕೆಣಕಿ ಎಂತೆಂತವರು ಏನಾಗಿರುವುದೆಂದು ತಿಳಿದುಕೊಂಡು ಬಂದಿರುವುದು. ಚೆನ್ನಾಗಿ ಹೇಳುವನು, ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಎಲೇ ಸುಂದರೇ, ಲೋ ಭ್ರಷ್ಟ, ನಿನ್ನ ಗಂಡನಾದ ಬಂದ ದೇವೇಂದ್ರನ ಗೌತಮ ಮುನಿಯ ಹೆಂಡತಿಯಾದ ದೇವಿಯನ್ನು ಮೋಹಿಸಿದ್ದಾಗ ಅವನಿಗೆ ಈ ನಿನ್ನ ನೀಚ ಮಾತುಗಳನ್ನು ಯಾತಕ್ಕೆ ಹೇಳಲಿಲ್ಲ? ಲೋ ಭ್ರಷ್ಟ, ಹಾಲವು ಬರಿಯಿಂದ ಸಹಜಿಸಿದ್ದರ ಚಿತ್ತರಿಯ ಮಾಡದಾನ ಮಾಡಿದರೆ ನಿನ್ನಯ ವಂಚನ ಗಣಗಳನ್ನು ಮೆಚ್ಚುವುದಕ್ಕೆ ನಾನೇನು ಮುಚ್ಚನಲ್ಲ. ಎಲೆ ಹೆಣ್ಣೆ ಗಜನಿಂಬೆ ಹಣ್ಣೆ, ಲೋ ಮೂರ್ಖ, ಎಮ್ಮ ಹಣ್ಣನಿಗಿಂತಲೂ ಹಣವಂತರು ಗುಣವಂತರು ಹಿನ್ಯಾರಿರುವರು. ಅಷ್ಟೈಶ್ವರ ಅನ್ವಿತನಾದ ನಿವಾತಕ ವಚನೆಂಬ ಪಟ್ಟಣದ ರಾಣಿ ಎಂದೆನಿಸಿ ಮೃಷ್ಟನ್ನವನ್ನು ಉಂಡು ಸಂತೋಷದಿಂದ ಇರುವುದು ಬಿಟ್ಟು ಬಳಿಗೆ ಆ ಬಂಡ ದೇವೇಂದ್ರ ನಂಬನದ ದೃಷ್ಟನ ಮನೆಯೊಳಗೆ ಕಷ್ಟಪಡುವುದು ಯಾತಕ್ಕೆ? ಜಾಗೃತಿಯಿಂದ ನಮ್ಮ ಪಟ್ಟಣಕ್ಕೆ ಹೋಗೋಣ ನಡಿ ರಾಣಿ ನಾರಿ ವಯ್ಯಾರಿ ಮಾತನ ಮಿಟಾನೆ. ಲೋ ಭ್ರಷ್ಟ, ಲೇ ಭ್ರಷ್ಟವೇ, ಲೋ ದುರ್ಮಾರ್ಗ, ಅರೇ ದುರ್ಮಾರ್ಗ, ಹಾರಾಡಬೇಡ. ನಾನು ಅಲ್ಲಾಡಿದ್ರೆ ನೀನು ಮಾಡಬೇಕು ಸುಂದರಿ. ಕೆಟ್ಟು ಹೋಗುವೆ. ಕೆಟ್ಟು ಹೋದರೆ ಚಿತ್ತ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ಲೋ ಮೂರ್ಖ, ಅರೇ ಮೂರ್ಖ, ನೀನೇ ಕೆಟ್ಟು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀನೇನು ಮಾಡುವ? ಅರೇ ಸುಂದರಿ, ನಿನ್ನನ್ನು ಮುಟ್ಟಿದರೆ ಕೆಟ್ಟು ಹೋಗುವನೆಂದು ಮಗುವುದಿಲ್ಲ. ಸಹಜವಾಗಿ ಮೈ ಕುಟ್ಕೊಳ್ಳಿ, ಬೇಕಾದಂಗೆ ಹೇಳ್ತಿದ್ದ ಹಲೋ ದುಷ್ಟರೇ, ನಿಮ್ಮಂತ ದುರ್ಮಾರ್ಗರು ಇಂದಿನ ದಿನ ಎಷ್ಟೋ ಜನ ಹಾಳಾಗಿ ಹೋದ್ರು. ಲೋ ದುರ್ಮಾರ್ಗರೇ, ಅರೇ ದುರ್ಮಾರ್ಗ, ನಿಮ್ಮಂತ ದುರ್ಮಾರ್ಗರು ದೇವತೆರನ್ನು ಕೆಣಕಿ ಎಂತೆಂತವರು ಏನಾಗಿರೋರೆಂದು ತಿಳಿದುಕೊಂಡು ಬಂದಿರ. ಇಚ್ಛ ಬಂದಂತೆ ತುಚ್ಛ ಕೆಲಸಗಳನ್ನು ತೇಚ್ಛವಾಗಿ ಮಾಡುತ್ತಾ ಬಂದಿರುವ ನೀವಂತ ದೇವತೆಗಳಲ್ಲಿ ಸುಂದರಿ. ಲೋ ದುರ್ಮಾರ್ಗ, ಅರೇ ದುರ್ಮಾರ್ಗ, ಅದರಂತೆ ನೀವು ನನ್ನನ್ನು ಕೆಣಕಿ ನಿನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಲಿಲ್ಲ. ನನ್ನ ಪ್ರಾಣ ತೆಗೆಯುವ ಗಂಡಗಳಿಗೆ ಅವನಾಗಿರುವನು. ನನ್ನ ಪತಿ ಇರುವನು. ತಕ್ಷಣವೇ ಬರೆಯಲು ಹೇಳಿ ಕೇಳು. ಅದೇನು ಚೆನ್ನಾಗಿ ನ್ಯಾಯವಲ್ಲವೋ ಅದು ನಿನ್ನ ಭ್ರಮೆಯಿಂದ ತಿಳಿದಕ್ಕೋ. ನಿಜ ಮಾಡೋಣ. ಭ್ರಷ್ಟ ಭ್ರಷ್ಟರೇ ಪಾಪಿಷ್ಟ ಪಾಪಿಷ್ಟರೇ ದೇವೇಂದ್ರ
ಅದು ಯಾತಕ್ಕೆ ತರವಲ್ಲ ಕೆಲೋ ಮೂಡ ಎಲೈ ಮೂಡೇ ಸುಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಯಸಿ ನಿನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ ಮೂಡ. ಹೆಚ್ಚಿಗೆ ಮಾತನಾಡಿ ಕೆಟ್ಟ ಹೋಗಬೇಡ. ಎಲೈ ಬುದ್ಧಿ ಶೂನ್ಯಳೇ, ಶೇಷನ ಬಾಯಿ ಒಳಗೆ ಸಿಲುಕಿದ ಮೂಸಿಕವನ್ನು ಬಿಡಿಸಿ ಉದ್ಧರಿಸುವ ಉದ್ಯತೀರರು ಅವರದಾರು ಎಣ್ಣೆಗದಾರು. ಶ್ರೀ ಸಿದ್ದೇಶ್ವರನ ಬಂದ ನಿನ್ನನ್ನು ಉದ್ಧರಿಸುವವನೇನೆ. ಸಹಜವಾಗಿ ಬರುವನು ಮೂರ್ಖ. ಅನ್ಯರು ಬಂದ ನಿನ್ನ ಬಂಧನವಂ ಪರಿಹರಿಸುವರೆಂಬ ಆಸೆಯಂ ಬಿಟ್ಟು ಬಿಡ. ಎಂ ಹಣ್ಣದಿಯಳು ಮೋಹವನ್ನಿಡು ಸುಂದರಿ ಕಮ್ಮು ಕಂದರೆ ಹೇಳೇ ಸುಂದರೇ. ಪರಾಕ್ರಮಗಳಿಗೆ ರಣರಂಗದ ಚಿಂತೆ, ಬುದ್ಧಿವಂತರಿಗೆ ಶಾಸ್ತ್ರ ಪುರಾಣದ ಚಿಂತೆ, ಕಾಮದ ಸ್ತ್ರೀಯರಿಗೆ ಕಾಮದ ಮೇಲೆ ಚಿಂತೆ, ನಿನಗೇನು ಚಿಂತೆ? ವೀರಾದಿ ವೀರ ನಿವಾಸಗಳಿಗೆ ನಿನ್ನ ಮೇಲೆ ಚಿಂತೆ. ಅಪ್ಪ ಸಾರಥಿ, ಇವನು ಹಾಡಿದ ಮಾತುಗಳನ್ನು ಕೇಳಿದೆಯಾ? ಕೇಳಿದನು ತಾಯಿ. ಮೊದಲೇ ನೀಚ ಜಾತಿಗಳು, ನೀಚ ಜಾತಿ ಮಾಂಸ ತಿನ್ನುವ ಜಾತಿಯು. ಸಾರಥಿ, ಅವನ ಘೋರ ಹಲ್ಲುಗಳನ್ನು ನೋಡಿದೆಯಾ? ನೋಡಿದನು ತಾಯಿ. ನಾನು ನೋಡಲಾರೆ, ಅವನ ರೂಪವನ್ನು ನೋಡಿ ನಾನು ನಿದ್ರಿಸಲಾರೆನು. ಅಯ್ಯೋ ಶಿವ ಶಿವ, ನಾನು ಈಗಲೇ ಕಣ್ಣುಗಳನ್ನು ಏನೇ ಭ್ರಷ್ಟೆ, ಎಷ್ಟು ಹೇಳಲು ನಿನ್ನಯ ಕುಚೇಷ್ಟ? ಎನ್ನಂ ಕುಚೇಷ್ಟ ಮಾಡಲು ಬಂದಿರುವಿಯಾ ಪಾಪಿಷ್ಟ? ಎನ್ನ ರೂಪವನ್ನು ನೋಡಿ ನಿನ್ನ ಕಣ್ಣುಗಳ ಮುಚ್ಚಿಕೊಳ್ಳುವೆ. ಈ ಎನ್ನ ರೂಪಕ್ಕಿಂತಲೂ ಶ್ರೇಷ್ಠವಾದ ರೂಪವಂತರು ಈ ಸೃಷ್ಟಿಯೊಳಗೆ ಎಷ್ಟು ಹುಡುಕಿದರೂ ಸಿಗವರೇನೆ ಬಂಡ ಬಂಡ. ಎಲೆ ಕಾಂಚನ ದಿಂಟೆ ಮಿಂಚುತ್ತಿರುವ ಸಚೆ ಹಣ್ಣರೇ, ಇಂಥ ಬಾಸುರಂಗ ನಮ್ಮ ಆಸೆ ಮಾಡಲು ಬಂದರೆ ನಿನ್ನ ಜಡ ಮುಡಿಯ ಬಿಡದ ಗರ್ಗರನ ತಿರುವಿ ಹಬ್ಬರಕ್ಕೆ ಹಾರಿಸಿ ದುಪ್ಪರ ನೆಲಕ್ಕೆ ಹಬ್ಬರಿಸಿ ನಿನ್ನ ಕೊರಳುಗಳಂ ಕುಪ್ಪಗೊಳಿಸದಿದ್ದರೆ ಬಾಪರೆ ರಾಕ್ಷಸ ಕುಲ ಶ್ರೇಷ್ಠ ನಮ್ಮ ಹೆಸರು ಏತಕ್ಕೆ ಸಿಗಿ ಸುಪ್ರಾಂಶಮಿಗೆ ಎನ್ನ ಕರಪುರ ಹೇಳುವುದಿಲ್ಲ. ಸಹಜವಾಗಿ ಏನು ಸುಂದರಿ? ನಿಮ್ಮ ಧೈರ್ಯ ಎಷ್ಟೆಂದು ಹೇಳಲಿ. ಸುಂದರಿ ಗಂಡನಿಗೆ ಹೋಗಿ ಕೇಳು ಸುಂದರಿ. ಹೆಣ್ಣು ಬಾಳೆ ಎಂಬುದೇ ಬಾಯಿಗೆ ಬಂದಂತೆ ಬರುತ್ತಿರುವೆಯಾ? ಸಹಜವಾಗಿ ಬದಲವರ ಇಂಥ ದೌರ್ಜನ್ಯವನ್ನು ಮಾಡುವೆಯಾ? ಸಹಜವಾಗಿ ಮಾಡುವನ ಸುಂದರ. ಪಾಪಾತ್ಮನೆ, ಅದ್ದಾಗೇನು ನೋಡಿ ನನ್ನನ್ನು ನೋಡಿ ಮಾತನಾಡು. ಧರ್ಮಾರ್ಥ, ಸುಂದರ ಎನ್ನ ಪತಿಯು ಬಂದರೆ ನಿನ್ನ ಪ್ರಾಣ ಉಳಿಯುವುದಿಲ್ಲವೆಂದು ತಿಳಿದುಕೋ. ಅರ್ಥವಾಗಲಿಲ್ಲ ಸುಂದರಿ. ನನ್ನ ಪತಿಯು ಬಂದರೆ ನಿನ್ನ ಪ್ರಾಣ ಉಳಿಯುವುದಿಲ್ಲವೆಂದು ತಿಳಿದುಕೋ. ನಿನ್ನ ಗಂಡನ ಬರುವುದಿಲ್ಲ ಸುಂದರಿ. ಬರುವುದಿಲ್ಲವೇ? ಕೆಲೋ ಮೂರ್ಖರೇ, ನಿಮಗೆ ಘೋರವಾದ ಶಾಪವನ್ನು ಕೊಡುವೆನು. ನೀನು ಶಾಪ ಕೊಟ್ಟರೆ ಚಿಂತೆಯಿಲ್ಲ, ನಿನ್ನನ್ನ ಮಾತ್ರ ಬಿಟ್ಟು ಹೋಗುವುದಿಲ್ಲ. ಹೌದೇ? ಹೌದು ಶಾಪ ಹೇಗೆ ಕೊಡಬೇಕು? ನಿನ್ನ ಗಂಡನ ಬರುವನೆಂದು ಹೇಳಿದೆಯಲ್ಲ, ಅವನು ಎಲ್ಲಿರುವ ತಕ್ಷಣವೇ ಅನ್ನಡನೆ ಸಂಬರಕ್ಕೆ ಬರೆಯಲು ಸುಂದರ. ಮೂರ್ಖ, ಮೂರ್ಖ, ಜಾಸ್ತಿ ಉರಿಯಬೇಡ. ಜಾಸ್ತಿ ಎಗರಾಡಿದರೆ ನೀನು ಮಾಡಬಹುದು. ನೀನು ಕೊಟ್ಟ ಶಾಪ ತಟ್ಟುವುದಿಲ್ಲ. ಬಂಡ ಮುಂಡೆ, ನೀನು ಮಾತಿಗೆ ಶಾಪ ಕೊಡುವನೆಂದು ಹೇಳಿದೆಯಲ್ಲ, ಸಹಜವಾಗಿ ನೀನು ಕೊಟ್ಟ ಶಾಪ ನಮಗೆ ತಟ್ಟುವುದಿಲ್ಲ, ನಿನ್ನ ಗಂಡನಿಗೆ ಮಾತ್ರ ತಟ್ಟುವುದು ಸುಂದರಿ. ಸಹಜವಾಗಿ ನಿನಗೆ ಮಾತ್ರಕ್ಕೆ ತಟ್ಟುವುದಿಲ್ಲ ಸುಂದರಿ.
ಬಾಗುತ್ತಿರುವೆಯ ಸಹಜವಾಗಿ ಬಗಳವನು ನಿನ್ನ ಬಾಯಲ್ಲಿ ಹೊಳವೇಳರೆ ಕ್ಷೀರ ನಕ್ಷತ್ರದಲ್ಲಿ ಬೀಳುವ ಕೋರೆಗಳು ನಿನ್ನ ಬಾಯಲ್ಲಿ ಬೀಳರೆ ಭ್ರಷ್ಟ ಎಲೆ ಭ್ರಷ್ಟ ನಾಲಿಗೆ ಕತ್ತರಿಸಿ ಹೋಗಲಿ ನಿನ್ನ ಗಂಡನ ನಾಲಿಗೆ ಕತ್ತರಿಸಿ ಹೋಗಲು ಸುಂದರ ವಂಶವು ಹಾಳಾಗಿ ಹೋಗಲಿ ಸುಂದರ ನಿನ್ನ ವಂಶದಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಲಬಾರದು ಸುಂದರ ಹುಟ್ಟಲಿದ್ದರೆ ಚಿಂತೆ ಇಲ್ಲ ಅದಕ್ಕೆ ಮುಂದೆ ಒಂದು ಗಂಡು ಮಗ ಹುಟ್ಟಿರುವನು ಸುಂದರ ಎಲೆ ಸುಂದರ ನನಗೆ ಒಬ್ಬ ಮಗನ ಇರುವನು ಅವನನ್ನೇ ಈ ಜಗತ್ತೆಲ್ಲ ದತ್ತರ ಬರ್ತದೆ ಎಲೆ ಸುಂದರ ಎಲೆ ಒಂದು ಮಗ ಮೂದಿನರಿಗಳು ಒದರಿದರೆ ಆಕಾಶವ ಹತ್ತಿರವದೆ ಎಬ್ಬುಳಿ ಬಡಿಯುವುದೇ ನಿನ್ನಂತವರು ಶಾಪ ಕೊಟ್ಟರೆ ಎನ್ನಂತ ಗಂಡಗಳಿಗೆ ಕಟ್ಟುವುದೇ ಸಹಜವಾಗಿ ತಟ್ಟುವುದು ಮೂರ್ಖ ಗೈಯಾಳಿ ಅನ್ನ ಬೇಡ ಈಗೋ ಇನ್ನೊಮ್ಮೆ ಇಂಥ ಕೆಟ್ಟ ಮಾತುಗಳನ್ನಾಡಿದರೆ ನಿನ್ನ ಕಣ್ಣು ಗುಡ್ಡೆಗಳನ್ನ ಬಡಬಡಿಯುವ ಮತ್ತೆ ಶಾಪ ಕೊಟ್ಟರೆ ನಿನ್ನ ಹಲ್ಲುಗಳನ್ನು ಕಿತ್ತಿ ಬಿಡ್ತೀರಿ ನೋಡು ಬಹು ಜಾಗ್ರತೆಯಿಂದ ಎಮ್ಮಯ ಪಟ್ಟಣಕ್ಕೆ ಪ್ರಯಾಣ ಮಾಡು ಈ ಪಟ್ಟಣದ ಆಸಿ ಎಂಬಿಡಲಾರಿ ಇಡೀ ನಮ್ಮ ಪಟ್ಟಣಕ್ಕೆ ದಾರಿ ಭಂಡರೆ ಸುಂದರಿ ಏನು ಕೇಳು ಅದೇನು ಚೆನ್ನಾಗಿ ಹೇಳು ಬಂಡಾಯಕ್ಕೆ ಆ ಮ್ಯಾನೇಜರ್ ಸ್ವೀಕರಿಸಬೇಕಂದ್ರೆ ತಮ್ಮಲ್ಲಿ ವಿನಂತಿ ఇదే మేనేజ్మెంట్ వారికి గుబ్బలేసినకి 5,000 రూపాయలు ఎబ్బటం విష్ణువర్ధన్ రెడ్డి గారు ఇవ్వడం జరిగింది వారిని కూడా చేతుల మీదుగా తీసుకోవాలని కోరుతున్నాను ಮೋಸಗಾರರೇ ದುರ್ಮಾರ್ಗರೇ ನಾನು ಎಷ್ಟು ಪರಿಪರಿಂದ ಕೇಳಿಕೊಂಡರೂ ನಿಮಗೆ ಸ್ವಲ್ಪವಾದರೂ ಹಂತಕರಣ ಹುಟ್ಟಲಿಲ್ಲ ಎಷ್ಟು ಮಾತ್ರ ನನ್ನ ಮಾತ್ರ ಬಿಡಬಲ್ಲ ಓ ನೀಚಾತ್ಮ ಪಾಪಾತ್ಮ ಸೊಮ್ಮನೆಯನ್ನ ಸೆರೆಯನ್ನು ಬೆಟ್ಟಿಲಿಂದ ಹೊರಟು ಹೋಗೋ ಮೂಡ ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ ಎಷ್ಟು ಮಾತ್ರಕ್ಕೆ ನಿನ್ನ ಸರಿಯನ್ನು ಬಿಡುವುದಿಲ್ಲ ಸುಂದರಿ ಬಳಿ ಬಳಿರಯ್ಯಲ ಈ ನೀತ ಜಾತಿ ಬಂಡ ದೇವೇಂದ್ರನ ಸಜೆ ಓ ನೀಚಾತ್ಮ ಏಕಚಕ್ರಾಧಿಪತಿ ಎಂದೆನಿಸಿದ ರಾಕ್ಷಸೇಂದ್ರನಾಥೆಯನ್ನಮ್ಮ ಕ್ಷಯಂ ದಿಕ್ಕಸಿದ ನಿರ್ಲಕ್ಷ್ಯದಿಂದ ಉಪೇಕ್ಷಿಸಿ ನಿನ್ನ ಇಚ್ಛೆನ್ನ ಸಾರವಾಗಿ ತುಚ್ಛ ಮಾತುಗಳನ್ನು ಶಮಿಸಿವೆ ಎಲೆ ತಾಟಗಿದ್ದೆ ಇದಕ್ಕೆ ಮಿಕ್ಕಿ ಮೀರಿ ಮಾತನಾಡಿದರೆ ಬಳಿರ ನಿನ್ನ ಹಲ್ಲುಗಳು ಬಲ್ಬಳ ಎಂದ ಮುದುರವಂತೆ ಬಡಿವನ ನೋಡು ಬಹು ಎಚ್ಚರಿಕೆದಿಂದ ಮಾತನಾಡು ನಾರಿ ಮದನಗ ದಾರಿ ಮಾತಿನ ದಾರಿ ಇಡೀ ನಮ್ಮ ಹಿರಣ್ಣ ನಗರಕ್ಕೆ ದಾರಿ ದೇವೇಂದ್ರ ಸತಿಯಾದ ಹೆಣ್ಣ ಕರಪಿಡದ ಹೇಳುವುದು ನನಗೆ ತರವಲ್ಲ ಅದಕ್ಕೆ ತರವಲ್ಲ ಸುಂದರಿ ದುರ್ಮಾರ್ಗ ದುರ್ಮಾರ್ಗ ಕರೆಯೇಳು ಮೇರಿ ವಸತ ವಾಸನಾದ ಶ್ರೀ ಸಿದ್ಧಲಿಂಗೇಶ್ವರನು ನಿಮ್ಮ ನಡತೆಯನ್ನು ಎಂದಿಗೂ ಮೆಚ್ಚಲಾರನು ಸುಂದರಿ ಭ್ರಷ್ಟ ಬಡವನ ಕೋಪದ ಬಡಿಗೆ ಮೂಲ ಹಂದಾಗಿ ನಿನ್ನ ಪತಿ ನನ್ನನ್ನೇನು ಮಾಡುವನ ಇಂದಾದಿರಾದಿವೀರ ನಿವಾದಕನಿಗೆ ದೇವೇಂದ್ರನ ಸಾಟಿಯೇನ ನಾರಿ ನೀನಾಗಬೇಡ ಬೆದರಿನ ಜಿಗರ ಮರಿ ಎಂದ ಗಾಬರಿ ಪರಸತಿಯಾದ ಹೆಣ್ಣನ್ನು ಬಯಸುವುದು ನನಗೆ ತರವಲ್ಲ ಭ್ರಷ್ಟ ಪರಮ ಪಾಪಿಷ್ಠ ಅದಕ್ಕೆ ತರವಲ್ಲ ಸುಂದರಿ ಏನೇ ಭ್ರಷ್ಟೆ ಎಷ್ಟು ಏನೇ ತೋಟರಲ್ಲಿ ಬೆಳಗಿದ ಬಳ್ಳಿಯು ಕಾಟೊಡರದಂತಿರುವ ಎಲೆ ಸುಂದರಿ ಆಕಾಶದೊಳ ನೀ
ಪುನೀತಾದ ನಕ್ಷತ್ರದಂತೆ ಉಳಿಯುವ ಎಲೆ ನಾರಿ ಈ ಅಷ್ಟು ಸಂಪದನ ಒಂಬಿಟ್ಟು ಈ ಭ್ರಷ್ಟರ ಪಟ್ಟಣದೊಳ್ಳ ಹೊಟ್ಟೆ ಹುರಿದುಕೊಳ್ಳಬೇಕಾಯ್ತು ಅಂತ ಮಗಳಿದೆಯಲ್ಲ ಎಲೆ ನೀವೇ ಈ ಸೃಷ್ಟಿ ಒಳಗೆ ನೀವೇ ಭಾಗ್ಯವಂತರು. ಓಹೋ ನಾವೇನು ಪಣ್ಣವರು ತುಂಬ ತಿಪ್ಪೆ ತಿರುಗರೆ ಹೇಗೆ ಅಗ್ರಜ ಈ ಭ್ರಷ್ಟ ಎಂಗಳ ಜಡಾಮಡಿ ಎಂಬಿಡಿದು ಎಳೆಯ ಬಂದವನಾಗು ಇವಳ ಬಡಿಬಾರದ ಮಾತಿಗೆ ಮರಳಾಗದೆ ಇವಳಂಬಿಡಿದುಕೊಂಡು ಹೋಗೋಣ ನಡುವನಿದ ಈ ಮಾತು ಸಹಜ. ಏನೇ ಬಡ ನಡುವಿನ ಬಾಲೆ ಬಡಿವಾರದಿಂದ ಅಡಿಗೆ ಬಿಡು ನುಡಿಗಳನ್ನು ನುಡಿದರೆ ನಿನ್ನ ಒಡಲ ವಂಶೀಳಿ ಹೀಗೋ ಈ ಬಿಲ್ಲಿಗೆ ಮಲ್ಲಿಗೆ ಹೂವಿನಂತ ತೋರಣ ನೋಡು ಎನ್ನ ಕೂಡ ಒಂದ ಮಾತನಾಡು ಎನ್ನೊಳ ಮೋಹವನ್ನಿಡು ಸುಂದರಿ ಕಮ್ಮು ಕಂದರು. ಅಯ್ಯೋ ಶಿವ ಶಿವ, ನಾನು ಏನು ಮಾಡಲಿ? ಈ ದುರ್ಮಾರ್ಗರಿಗೆ ಎಷ್ಟು ನೀತಿಯನ್ನು ಹೇಳಿದರೋ ನನ್ನನ್ನು ಬಿಟ್ಟು ಹೋಗಲಾರೆನೆಂದು ನುಡಿಯುತ್ತಿರುವರು. ನೀವಾದರೂ ಇವನಿಗೆ ನೀತಿಯನ್ನು ಹೇಳಿರಮ್ಮ ತಾಯಿಗಳಿರ. ಕೆಂಪಗಲ್ಲದ ಬಾರಿ ಬಾಳ ನಿನ್ನನ್ನ ನೋಡಿದರೆ ಎನ್ನ ಮನಸ್ಸಿಗೆ ತಳಮಳ. ನೀನು ಹೂ ಅಂದ್ರೆ ನಿನಗೆ ತಂದು ಕೊಡುವೆ ಮಳ. ಏನೇ ಬುದ್ಧಿ ಶೂನ್ಯಳಾದ ಮುದ್ದೆ ಎಂಗಳೇ ಲೋ ಭ್ರಷ್ಟನೇ, ಎನ್ನ ಸರಿ ಎಂಬಿಡು ಸರಂದ ಇಲ್ಲಿ ಕುಳಿತಿದ್ದ ಈ ಸಭದವರಿಗೆ ಕೈ ಹೇಳಿಕೊಳ್ಳುವೆಯಲ್ಲ. ಎಲೇ ಸುಂದರಿ, ಈ ಸಮಯದೊಳ್ಳ ಉದ್ಯಾದ ಬಲ ಭದ್ರನಾದ ರುದ್ರ ದೇವರ ಎನ್ನಗೆ ಎದುರಾಗಿ ಬಂದರಾಯಿತೆಂದರೆ ಅವನಂ ಚಿನ್ನ ಚಿದ್ರ ಮಾಡಿ ನಿನ್ನಂ ಪಿಡದ ಎಳೆದ ವೈವಿನ ಕಂಡಿಯ ಗಯ್ಯ. ಹೋ ತಮ್ಮನಾದ ಕಾಲಗಯ್ಯ, ಅಣ್ಣನಾದ ನಿವಾದ ಕವರಿಯ. ಈ ಭ್ರಷ್ಟ ಎಂಗಳ ಗೋಳಾಟವನ್ನು ಏನು ಕೇಳ್ತೀಯ? ಹೌದೇನೋ ಅಗ್ರಜ? ಜಾಗೃತಿಯಿಂದ ಇವಳ ರೆಟ್ಟೆಗಳನ್ನು ಪಿಡಿದ ಮುಷ್ಟಿಯಿಂದ ತೆಗೆದು ನಮ್ಮ ಇವರನ್ನ ನಗರಕ್ಕೆ ಕರೆದುಕೊಂಡು ಹೋಗೋಣ ನಡಿ ಅನಿಜ. ಈ ಮಾತೆ ಸಹಜ ಇಷ್ಟದಂತಾಗಲೇ ಅಗ್ರಜ. ಅಯ್ಯೋ ಹೆಣ್ಣು ಮಕ್ಕಳದ ಎತ್ತ ಪುಣ್ಯಾತ್ಮರೇ, ನೀವಾದರೂ ಈ ದುರ್ಮಾರ್ಗರಿಗೆ ನೀತಿಯನ್ನು ಹೇಳಿ ಎನ್ನ ಸೆರೆಯನ್ನು ಬೆಳೆಸಿರಮ್ಮ ತಾಯಿಗಳಿರ. ಏನೇ ದೃಷ್ಟ ಎಂಗಳೇ, ನಿನ್ನ ಗೋಳಾಟವನ್ನ ನಾನು ಕೇಳಲಾರನ. ಎನ್ನ ಸರಿ ಎಂಬಿಡು ಸರೆಂದ ಕಂಡವರ ಮುಂದೆ ಮಂಡಿ ಎಂಬಾಗಿ ಕುಳಿತುಕೊಳ್ಳುವುದಾಗಯ್ಯಾಳೆ. ಎಲೇ ಮೂಡಲೇ, ಎನ್ನ ಕಾಲದರೆಗೆ ಎನ್ನಂಬಾಲಿಸರೆಂದು ಎನ್ನನ್ನು ಬೇಡಿಕೊಳ್ಳುವುದು ಬಿಟ್ಟು ಈ ಸಭದವರನ್ನ ಬೇಡಿಕೊಂಡರೆ ಅವರ ಬಂದು ನಿನ್ನ ಸರಿ ಎಂಬಿಡಿಸಬರೇನೇ ನಿಜ. ಇದು ಅಲ್ಲದೆ ಅವರು ಮಾತ್ರ ಮಕ್ಕಳನ್ನ ಪಡೆದವರು, ನಾವೇನ ಮಕ್ಕಳಲ್ಲದವರು ಹೇಗೆ? ಇಂಥ ನೀಚ ಮಾತುಗಳನ್ನು ಆಡಿದರೆ ಬಳಿರ ಮುಡಿಯನ್ನು ನಮ್ಮ ಇವರನ್ನ ನಗರಕ್ಕೆ ಎಳೆದು ಒಯ್ಯುವನ ನೋಡು ಸುಂದರಿ ಕಮ್ಮ ಕಂದರಿ. ವರ ಸುಂದರ ಅಂಗೆಯರೇ
ಹೇ ಮೂರ್ಖರಿಗೆ ನೀವಾದರ ನೀತಿಯನ್ನು ಹೇಳಿ ಎನ್ನ ಸೆರೆಯನ್ನು ಬಿಡಿಸಬಾರದು. ಹೇ ದುರ್ಮಾರ್ಗರು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವರು, ಎನ್ನ ಕರೆಪಿಡಿದು ಎಳೆಯುತ್ತಿರುವರು. ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಿರಮ್ಮ ತಾಯಿಗಳಿರ. ಎಲೆ ಎಣ್ಣೆ ಗಜ ನಿಂಬೆದ ಹಣ್ಣೆ, ನಿನ್ನ ಮೈ ಬಣ್ಣದ ಸುವರ್ಣವೂ ಆಗಿದೆ. ನೀನು ಎಷ್ಟು ಬೇಡಿಕೊಂಡರೆ ನಿನ್ನನ್ನು ನಾನು ಬಿಡುವುದಿಲ್ಲ. ಬಾಪುರ ಈ ದೈತ್ಯರಿಗೆ ನ್ಯಾಯ ಬುದ್ಧಿ ಹೇಳಿ ಬಿಡಿಸಿರಂದು ಮಂದಿಗೆಲ್ಲ ಬೇಡಿಕೊಂಡರೆ ನಾನು ಬಿಡುವವನೇನೆ. ಇಂದ್ರೈತರ ಗಂಡರಾದ ಈ ಕಾಲಕ್ಕೆ ನಿವಾತನ ಮುಂದೆ ಈ ಸಬದವರ ನ್ಯಾಯ ಬುದ್ಧಿ ಹೇಳಿ ಬಿಡಿಸುವರೇನೆ ನಾರಿಮಣಿ. ಬಾಬಾ ನೀನು ಮುಂದಕ್ಕೆ ದಾರಿ ಹಿಡಿ. ನೀನು ಒಳ್ಳೆ ಮನಸ್ಸಿನಿಂದ ಬಂದರೆ ಶ್ರೀ ಬಸವೇಶ್ವರನ ಮೆಚ್ಚುವ ನೋಡು. ಧರ್ಮಜ ಬಾಲಗಾಲು ಇಟ್ಟು ಎನ್ನ ಎದ ಒಳಗೆ ಒದ್ದ ಎಲೆ ವಯ್ಯಾರಿ ಭ್ರಷ್ಟ ಮಹಾಜಾರಿಯೋಳ ಚೋರಿ. ಬಡಿವಾರದ ಬಣ್ಣದ ಮಾತಿನಿಂದ ದುಕ್ಕಿ ದುಕ್ಕಿ ಕಣ್ಣೀರು ಸುರಿಸಿದರೆ ನಡು ನೀರಿನಲ್ಲಿ ಕೈ ಬಿಟ್ಟ ಹೋದ ನಿನ್ನ ಕಾಂತನಾದ ಬಂದ ದೇವೇಂದ್ರನ ಬರವನೇನೇ ವಯ್ಯಾರಿ. ಮೂರ್ಖ ಅವನ ಎಲ್ಲಿ ಬರುವನೇ ತೋಟಗಿದ್ದ ಬಳಿರೆ ಎಲೈ ಸಾರದೆ ಇವಳಂ ಬಿಡಿಸಬಹುದಕ್ಕೆ ದಾರಿ ಬರ್ತಾರೋ ನಾನೇ ನೋಡಿಕೊಳ್ಳುತ್ತೇನೆ. ಏಲೇ ಇಂದ್ರನ ರಾಣಿ ಪಡಿವೇಣಿ, ಮೋಕರ್ಣೇಶ್ವರನ ನನ್ನ ಬಿಡಿಸಲಿಕ್ಕೆ ಬೆಂಬಲವಾಗಿ ಬರಲಿ. ಆ ಮಹಾಶಕ್ತಿ ಸವರಮ್ಮ ದೇವಿ ಮತ್ತು ಸುಂಕಲಮ್ಮ ದೇವಿ ಪಾದದಾಣಿಯಾಗಿ ನಿನ್ನನ್ನು ನಾನು ಬಿಡುವುದಿಲ್ಲ. ಖಂಡಿತವಾಗಿ ಬಿಡಿದುಕೊಂಡು ಹೋಗುವೇನು ನೋಡಿ ಸರ್ಪಯೋಣಿ. ಕೋಮಲವಾದ ಜಡಮುಡಿಯಂ ಎನ್ನ ಕೈಗೆ ಸಿಕ್ಕಿತು. ಈಗ ಬಿಡದ ಎಳೆದ ವೈವೇನ ಬಾಬಾ ರೇ ಸಜಿ ಎಂಬ ವಯ್ಯಾರಿ ಇಡೀ ನಮ್ಮ ಈರಣ್ಣ ನಗರಕ್ಕೆ ದಾರಿ. ಮಾಧವ ಮಧುಸೂದನ ದೇವ ದಯಮಯ ಸುಖ ಸಾಧನ ದೇವ ದಯಮಯ ಸುಖ ಸಾಧನ ಮಾಧವ ಮಧುಸೂದನ ದೇವ ದಯಮಯ ಸುಖ ಸಾಧನ ದೇವ ದಯಮಯ ಸುಖ ಸಾಧನ ಮಾಧವ ಮಧುಸೂದನ. ಬಂಧನವು ಪರಿಹರಿಸೋ ದೇವ ಈ ಭವ ಬಂಧನವು ಪರಿಹರಿಸೋ ದೇವ ಮುರಳೆ ಮಾಧವ ನೀಡೋ ಭಯವ ಮುರಳೆ ಮಾಧವ ನೀಡೋ ಭಯವ ನಿನ್ನಯ ನಾಮ ವಿಶ್ವ ಪ್ರೇಮ ನಿನ್ನಯ ನಾಮ ವಿಶ್ವ ಪ್ರೇಮ ಈ ಭವ ಬಂಧನವು ಪರಿಹರಿಸೋ ಈ ಭವ ಬಂಧನವು ಪರಿಹರಿಸೋ ಮಾಧವ ಮಧುಸೂದನ ದೇವ ದಯಮಯ ಸುಖ ಸಾಧನ ದೇವ
ಸುಖ ಸಾಧನ ಮಾಧವ ಮಧುಸೂದನ. ಕುರ್ಚಿ ಕುಂದಿರಿಸಿ ಯಾವ ಆ ಕಡೆ ದಾಸ ಕೊಟ್ಟಿ ಓಟು. ಹೇಳ ಮಾನವ ದೇವಾ ಶ್ರೀಮಸ್ತ ಸಮಸ್ತ ನಿಷ್ಠೂಲ ಮೌತಕಾದಿ ನವರತ್ನ ಪ್ರಭಾ ಪೂರ್ತ ಶಾಂತ ಕುಂಭಿ ನಿರ್ಮಿತ ಸುಬಹಿಭವಾತ ಸಯದೆಂಬ ಶೃಂಗಾರವಾಗಿ ಕಂಗಳಿಸುವ ಸಭಾ ಮಧ್ಯರಕ್ಕೆ ಬಂದ ಕಾರಣವೇನೆಂದರೆ ಹೇಳ ಮಾನವ ದೇವಾ ಸಂಗಳಿಸುವ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಅದೇನು ದೇವ? ತಾಯಾದ ಮಚ್ಚರದಿಂದ ಬಂದ ಸದ್ಭಕ್ತಿಯಿಂದ ಸ್ತೋತ್ರಂ ಗೈತ ಮಾತನಾಡಿಸುವ ಪ್ರೀತಿಯಿಂದ ಮಾತನಾಡಿಸುವ ನೀನು ದಾರು ಮನುಜ ಹೇಳ ಈ ದೂತ ಶಿಖರಮಣಿ ದೂತ ಶಿರೋಮಣಿ. ಓಹೋ ದೇವ ನಾವುದಾರಂದರೆ ಕಣ್ಣುಗಳಿಗೆ ಮಹಾತ್ಮರ ದರ್ಶನವೇ ಭೂಷಣ, ಕಾಲುಗಳಿಗೆ ತೀರ್ಥಯಾತ್ರಂಗಳೇ ಭೂಷಣ, ಕೈಗಳಿಗೆ ಸತ್ಪಾತ್ರ ದಾನವೇ ಭೂಷಣ, ಮನೆಗೆ ತಂದ ತಾಯಿಗಳೇ ಭೂಷಣ, ಬಯಲಾಟಕ್ಕೆ ಭೂಷಣನಾದ ನನ್ನನ್ನು ಸಾರಥಿ ಎನ್ನುತ್ತಾರೆ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ ಕೆಲ ಸಾರಥಿ ದೇವ. ನಮ್ಮ ನಾಮಾಂಕಿತದ ವಿಸ್ತಾರವು ಏನೆಂದರೆ ಅದೇನು ದೇವ? ಶುಭ ಹಿಬ ವಾಡಂಬರದೆಂಬ ತುಂಬಿ ವಿಜೃಂಭಿಸುವ ಜಂಬರಾತ ಸಯಸು ಸಂಭ್ರಮಂ ಪರಿಶೋಭಿಸುವ ಇಬವಾನಂದದಿಂದ ಒಡಗೂಡಿ ಯಾವತ್ತ ಮಹೀರ ಮಂಡಲವಂ ಹೆಸರೋಮ ಪಡೆದೆ ಕರಿಪುರದ ಸಾಮ್ರಾಜ್ಯಂ ಪರಿಪಾಲಿಸುವ ಸೋಮ ಕುಲೋತ್ತಮನಾಗಿ ಧರ್ಮವೇ ಜಯವಂತ ನಂಬಿ ಸದಾವ ಕಾಲ ಶ್ರೀಮನ್ನಾರಾಯಣ ಶರಣಾರವಿಂದವಂ ಬಿಡದೆ ಸ್ಮರಿಸುವ ನಿರ್ಮಲ ಚಿತ್ತನಾದ ಧರ್ಮರಾಯನಂದ ತಿಳಿಯಲೈ ಸಾರಥಿ ಅತಿ ಜಾಗೃತಿ. ನಿರ್ಮಲ ಚಿತ್ತನಾದ ಧರ್ಮರಾಜರು ತಾವಾದರೆ ಸುಂದರವಾದ ಸಭೆಗೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ. ಹೇಳ ಸಾರಥಿ ದೇವ ಈ ಸಭಾ ರಂಗಕ್ಕೆ ಬಂದ ಕಾರಣವೇನೆಂದರೆ ಅದೇನು ದೇವ? ಧಾಯಾದ ಮಚ್ಚರದಿಂದ ಸುಯ್ಯೋದ ನಮ್ಮೊಡನ ಕೃತಕ ಜೂಜವನ್ನು ಆಡಿ ನಮ್ಮ ಶ್ರೀ ಸಾಮ್ರಾಜ್ಯವನ್ನು ಅಪಹರಿಸಿದ ಕಾರಣ ನಾವು ಸಾಜಾತರು ಹೊಡಗೂಡಿ ಈ ಅರಣ್ಯವಾಸಕ್ಕೆ ಭರಣವಾಯಿತು. ಹೌದೇನು ದೇವ? ಭಾರತಿ ಎನ್ನ ಹನಜರಾದ ಭೀಮ ಅರ್ಜುನನ ಬರಿಯಳೋ ಜಾಗೃತಿ. ನಿನ್ನೆಷ್ಟರಂತಾಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ಭೀಮ ಅರ್ಜುನ ಕರ್ಕೊಂಬರಪ್ಪ. ನಾರಾಯಣ ಪ್ರಸಾದ್ನವರು ಈ ಧರ್ಮರಾಜನ ಪಾತ್ರ ಮಾಡಿದಂತವರಿಗೆ ಈ ಮಲ್ಲಿಗೆ ಹಾರವನ್ನು ಆಯ್ಕೆ ಮಾಡಿರುತ್ತಾರೆ. ಗಣೇಶ್ ಅವರು ಒಂದು ಬೆಳ್ಳಿ ಕಡಗ ಹಾಗೂ ಈ ಸುಂದರವಾದ ಗುಲಾಬಿ ಹಾರವನ್ನು ಧರ್ಮರಾಜನ ಪಾತ್ರ ಮಾಡಿದಂತವರಿಗೆ 500 ರೂಪಾಯಿಯನ್ನು ಧರ್ಮರಾಜ ಶ್ರಮ ಮಾಡಿ ಎಲ್ಲ ಗ್ರಹಗತಿಗಳು ಹಾಗೂ ಸರ್ಪ ಹಾಗೂ ಚೇಳು ಮೃಗ ಜಾತಿಗಳನ್ನು ಮುಟ್ಟಿರ್ತಕ್ಕ ಕರುವಿನ ಆಶೀರ್ವಾದವನ್ನು ಪಡೆದುಕೊಂಡು ಮೇಲ್ಮಟ್ಟದಲ್ಲಿದ್ದಾರೆ. ಅವರಿಗೂ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೂ ಗುರುವಾಗಿರ್ತಕ್ಕಂಥ ಶ್ರೀ ವೀರಭದ್ರೇಶ್ವರನು ಆಯುರಾರೋಗ್ಯವನ್ನು ಕೊಟ್ಟು ರಕ್ಷಿಸಲಂತೆ ಕ್ರಮ ಮಾಡುತ್ತಿದ್ದಾರೆ. ನಾನಪ್ಪ ಹಾಗೂ ಲಕ್ಷ್ಮಣನವರು ಮ್ಯಾನೇಜರ್ ಲಕ್ಷ್ಮಣನವರು ಸನ್ಮಾನ ಕಾರ್ಯಕ್ರಮ ಇರ್ತದೆ, ಜಲ್ದಿ ಬರಬೇಕು. ಬರ್ರಪ್ಪ. ಹಾಗೂ ನಾಗಪ್ಪಣ್ಣನವರು ವೇದಿಕೆ ಮೇಲೆ
ಕೊಡ್ರಪ್ಪ ಚೇರ್. ದುರ್ವಾಸ, ಜ್ಞಾನದಲ್ಲಿ ವೇದವ್ಯಾಸ, ಕವನದಲ್ಲಿ ಕಾಳಿದಾಸ, ವಚನ ಸಾಹಿತ್ಯದಲ್ಲಿ ಕನಕದಾಸ, ಪುರಾಣ ಪುಣ್ಯಕಥೆಗಳ ಬರೆದವನ ಪುಂಡರಿದಾಸ, ವಿದ್ಯೆಗೆ ಅಡಿಗಲ್ಲು ಅಂಬೇಡ್ಕರ್ ದಾಸ, ಪಂಚಾಯಿತಿ ಎಲೆಕ್ಷನ್ ಇಲ್ಲಿ ಸೋತೆನು ನಾನು ಲಕ್ಷಾಂತರ ರೂಪಾಯಿ ಲಾಸ, ನಾನು ಓದಿರೋದು ಬರೀ 3ನೇ ಕ್ಲಾಸ್ ಪಾಸ, ದಾಸಾನುದಾಸ ಸಾರಥಿ ನಾನಲ್ಲವೇನು ದೇವ, ಈ ಹೇಳಬೇಕು ತಮ್ಮ ನಾಮಾಂಕಿತವ ಎಲ್ಲ ಈ ಚಾರ ಹೇಳವನ್ನು ಕೇಳ ಮನಪೂರ ಅದೇನು ದೇವ. ಈತ ನೋಟು ಎಪ್ಪಟ ಎಂಬ ಊರ, ಈ ಊರು ಒಳಗ ಇರುವ ಶ್ರೀ ಶಕ್ತಿ ಸಮರಮ್ಮವರು ದೇವರೇ ನಮ್ಮ ಗ್ರಾಮ ದೇವರು, ಬೇಡಿದವರಿಗೆ ಕೊಡುವವರು, ಸೊಕ್ಕಿನಿಂದ ಮಿಕ್ಕಿ ಮೀರಿದವರಿಗೆ ಮಾಡುವಳು ಚಾರ ಹೊಲಗೈಯಲ್ಲಿ ಬಂಡಾರವನ್ನು ಇಟ್ಟುಕೊಂಡು ಭೂದೇವಿಯನ್ನು ಪ್ರತ್ಯಕ್ಷ ಮಾಡಿಕೊಂಡು ಮಾತನಾಡಿದ ಶ್ರೀ ಬೀರಲಿಂಗೇಶ್ವರನೇ ನಮ್ಮ ಮನೆದೇವರ ಚಾರ. ಕುಲ ಕುಲ ಎಂದು ಹೊಡೆದಾಡಿದಿರಿ, ಕುಲದ ಮರ್ಮವನ್ನು ಸಾರಿ ಹೇಳಿರುವ ಸಾಕ್ತಾಸ್ತಿ ಉಡುಪಿರಿ ಕೃಷ್ಣನನ್ನೇ ತನ್ನ ಕೈವಶವು ಮಾಡಿಕೊಂಡಿರುವ ದಾಸಾನ ದಾಸ ಶ್ರೇಷ್ಠ ಕನಕದಾಸನೇ ನಮ್ಮ ಕುರುಬರ ಕುಲಕ್ಕೆ ಗುರುವರ ಚಾರ. ಬೈಲುವಂಗಲ ತಾಲೂಕು ಪೈಕಿ ಸಂಗೊಳ್ಳಿ ಎಂಬ ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಕಿತ್ತೂರು ರಾಣಿ ಚೆನ್ನಮ್ಮನ ದೇವಿ ಬಲಗೈ ಬಂಟನಾಗಿ ಮೆರೆದು ಬಳಿರೆ ಬ್ರಿಟಿಷರ ರುಂಡವನ್ನು ಚಂಡಾಡಿದ ವೀರಾದಿ ವೀರ ಕಾಂತಿ ವೀರ ಸಂಗೊಳ್ಳಿ ರಾಯಲನೇ ನಮ್ಮ ಹಾಲಮತದ ವೀರ. ಎಲ್ಲ ಈ ಸಾರಥಿ ನಾವು ಉದಾರಂದರೆ ಶ್ರೀ ಮತ್ತು ಶಾಂಭಾವಿಯವರ ಜಟ ಜಂಬಿತ ಸಂಭ್ರಮ ಸಿಂಹಾತ್ ಗಾಂಭೀರ್ಯ ಶಬ್ದ ಗುಂಬಿತನ ನಾಮದೇವ ಬೆಂಬಿಡಿದು ಕೇಳು ಅದೇನದಲ್ಲಾಗಿ ಹೇಳದೇವ ಎಲ್ಲ ಸಾರಥಿ ಜಗನ ದಿಕ್ಕ ಜಂಗಳು ಕೊರಳಿ ಕುಗ್ಗಿ ನುಗ್ಗಾಗವಂತ ದಿಗ್ಗಗಮ ಪಾತಾಳ ಸರ್ಗವ ನುಗ್ಗಾಗವಂತ ದಿಟ್ಟ ಪಣಿಪನ ಪಡೆಗಳು ಆಧಾರ ತಟ್ಟಾಗಿ ಮುಟ್ಟಿಕೊಂಡು ಎಲ್ಲ ಸಾರಥಿ ಹೋಗದಿ ಧರ್ಮ ಗುಣ ಕಲಾಪ ಭೂಪಕುಲ ಪ್ರದೀಪ ಸತ್ಕೀರ್ತಿ ಪ್ರತಾಪನಾದ ಧರ್ಮ ಭೂಪಾಲನಿಗೆ ಚಪ್ಪನ್ನಾರ ದೇಶದೋಳು ಕಪ್ಪ ಕಾಣಿಗೆ ತಂದೊಪ್ಪಿಸದೆ ತಪ್ಪಿ ಮಪ್ಪಿಕೊಂಡಿರುವ ರಾಯರ ತಿಲ ಚಿಪ್ಪಗಳು ಎಪ್ಪತ್ತು ಮನ ತೂಕದಿಂದ ಈ ಗದಗಿಂದ ಹಪ್ಪಳಿಸಿ ಕುಪ್ಪಳಿಸಿ ಹೊಡೆದು ಈ ಪಡವಿಗೆ ಹೆರವ ಬೀಗರ ಹಲ ಸಾರಥಿ ಎಗ್ಗಳ ಬಲಾದಿ ಸೊಕ್ಕಿನಿಂದ ಕದನಕ್ಕೆ ಬಂದ ಬಕಾಯುಧ ಇಡಂಬಾದಿ ರಕ್ಕಸರ ಮಿಡಿದು ಒಕ್ಕಲಿಕ್ಕೆ ಮಾಡಿವರು ಅಲ್ಲ ಸಾರಥಿ ಸತ್ಯ ಸಂಪನ್ನನಾದ ಧರ್ಮ ವಿಗ್ರಹ ನಿಚಿತ ಧರ್ಮರಾಯನ ಹನುಜ ಪರಾಕ್ರಮಾಳು
ಹಿರಿಯ ಎಲ್ಲ ಈ ಸಾರಥಿ ಭೂಮನಿ ಶೃಂಗಾರದಿಂದ ಕಂಗೊಳಿಸುವ ಈ ಸಭಾರಂಗ ಮಂಟಪಕ್ಕೆ ಬಂದ ಕಾರಣ ಏನೆಂದು ಕೇಳಿದೆಯಾ? ಹೌದು ದೇವ. ಎಲ್ಲ ಸಾರಥಿ ಭೂಮನಿ ಸಹಜನ ತನ್ನಾದ ಯಮ ಜತನ ಜೂಜವನ್ನು ಹಾಡಿ ಸಕಲ ಐಶ್ವರ್ಯವನ್ನು ಸೋದ ಕಾರಣ ಹನುಜತರೋಡ ಕೂಡಿ ಈ ಅರಣ್ಯವಾಸಕ್ಕೆ ಬರಳವಾಯಿತು ಸಾರಥಿ. ನಮ್ಮ ಜಾಗೃತಿ ಈ ರಾಮವಾರದಲ್ಲಿ ಕುಳಿತಿರುವನ ಭೂಮನಿ ಪೀಠವನ್ನು ಅಲಂಕರಿಸಿದ ಜಾಗೃತಿ. ಗ್ರಾಮದ ಎಬಟ ಯರಪ್ಪನವರು ಒಂದು ಬಂಗಾರದ ಉಂಗುರ ಹಾಗೂ ಈ ಮಂಡಳ ಹಾರವನ್ನು ಭೀಮಸೇನನ ಪಾತ್ರ ಮಾಡಿದಂತವರಿಗೆ ಯಾರು ಮಾಡಿರುತ್ತಾರೆ. ಮ್ಯಾನೇಜರ್ ಅಂತ ಕುಲ್ಕುಂದಿ ಹುಸೇನಪ್ಪನವರು ಧರ್ಮರಾಜ ಪಾರ್ಟಿ ಮಾಡಿದಂತವರಿಗೆ 10,000 ರೂಪಾಯಿ ಬಹುಮಾನವಾಗಿ ಕೊಟ್ಟಿರ್ತಾರೆ, ಅವ್ರು ಸ್ವೀಕರಿಸಬೇಕು. ಮಾಲಿಂಗಪ್ಪ ಮಗ ನಲ್ಲಾರೆಡ್ಡಿ ಮಗ ಮಾನಂದಿ ಅವರು ಅರ್ಧ ತೊಲೆ ಬಂಗಾರ ಉಂಗುರ ಈ ಪುಷ್ಪಹಾರವನ್ನು ಬಹುಮಾನವಾಗಿ ಕೊಟ್ಟಿರ್ತಾರೆ.